ಪ್ರಿಯ ವೀಕ್ಷಕರೇ, ವೆಲ್ಕಮ್ ಟು ಟಾರ್ಗೆಟ್ ಕನ್ನಡ ನ್ಯೂಸ್. ನಾನು ನಿಮ್ಮ ನವೀನ್ ಮರಳವಾಡಿ. ಇದು ಸಮಥಿಂಗ್ ಸ್ಪೆಷಲ್ ಸ್ಟೋರಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಕರುನಾಡು ಮನೆ ಮಗನಂತೆ ಆರಾಧನೆ ಮಾಡುತ್ತೆ. ಅಭಿಮಾನಿಗಳು ಡಿ ಬಾಸ್ ಅಂದ್ರೆ ದೇವರಂತೆ ನೋಡ್ತಾರೆ. ಆದ್ರೆ ಇದೀಗ ಬಿಗ್ ಬಾಸ್ ಸ್ಪರ್ಧಿ ಹೇಳಿರೋ ಆ ಒಂದು ಹೇಳಿಕೆಗೆ ಡಿ ಬಾಸ್ ಅಭಿಮಾನಿಗಳು ಕೆರಳಿ ಕೆಂಡವಾಗಿದ್ದಾರೆ. ದರ್ಶನ್ ತೂಗುದೀಪ ಅಂದ್ರೆ ಅಭಿಮಾನಿಗಳ ಪಾಲಿನ ಅಭಿಮಾನದ ದೀಪ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಕರುನಾಡಿಗೆ ಅದೇನೋ ಪ್ರೀತಿ, ಅದೇನೋ ಅಭಿಮಾನ. ತನ್ನ ಪ್ರೀತಿಯ ನಾಯಕನನ್ನು ಆರಾಧಿಸೋ ಕನ್ನಡಿಗರು ಡಿ ಬಾಸ್ ಹೆಸರಿಗೆ ಕೊಂಚ ಚ್ಯುತಿ ಬಂದರೂ ಸಹಿಸಲ್ಲ. ಹೌದು, ಡಿ ಬಾಸ್ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೋಟಿ ಕೋಟಿ ಅಭಿಮಾನಿಗಳ ದೇವರು. ಡಿ ಬಾಸ್ ದರ್ಶನ್ ಅವರನ್ನ ಜನ ಆರಾಧಿಸುತ್ತಾರೆ, ಗೌರವಿಸುತ್ತಾರೆ ಮತ್ತು ಪೂಜಿಸುತ್ತಾರೆ. ದರ್ಶನ್ ರೋಡಿಗಿಳಿದ್ರೆ ಸಾಕು, ಲಕ್ಷ ಲಕ್ಷ ಅಭಿಮಾನಿಗಳು ಅವರಿಗೆ ಸುತ್ತುವರೆದು ತಮ್ಮ ಪ್ರೀತಿಯನ್ನು ಧಾರೆಯೆರೆಯುತ್ತಾರೆ. ಇಂತಹ ಅಭಿಮಾನಿಗಳು ಇದೀಗ ಬಿಗ್ ಬಾಸ್ ಸ್ಟಾರ್ ಹೇಳಿಕೆಗೆ ರೊಚ್ಚಿಗೆದ್ದಿದ್ದಾರೆ. ಸೋಷಿಯಲ್ ಮೀಡಿಯಾ ಸ್ಟಾರ್ ಸೋನು ಗೌಡ ಕಾಂಟ್ರವರ್ಸಿ ಮೂಲಕನೇ ಕರುನಾಡಿನಲ್ಲಿ ಮನೆ ಮಾತಾಗಿರೋ ಸ್ಟಾರ್ ಎಂದರೂ ತಪ್ಪಾಗಲ್ಲ. ಹಾಗಂತ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಸೋನು ಗೌಡರನ್ನು ಇಷ್ಟಪಡೋರಿದ್ದಾರೆ ಎಂದರೆ ಅವರು ಹೇಳೋ ಹೇಳಿಕೆಯನ್ನು ಮಾತ್ರ ಇದೀಗ ಡಿ ಬಾಸ್ ಅಭಿಮಾನಿಗಳು ಖಂಡಿಸಿದ್ದಾರೆ. ಅಷ್ಟಕ್ಕೂ ಸೋನು ಡಿ ಬಾಸ್ ಬಗ್ಗೆ ಹೇಳಿದ್ದೇನು ಗೊತ್ತಾ? ನಾನು ಡಿ ಬಾಸ್ ಅಭಿಮಾನಿ, ನನಗೂ ಡಿ ಬಾಸ್ ದರ್ಶನ್ ಅವರ ಜೊತೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಕನಸಿದೆ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಸೋನು ಗೌಡ, ನಾನು ಡಿ ಬಾಸ್ ತರ ಮಾತಾಡ್ತೀನಿ, ಯಾರಿಗೂ ಕೇರ್ ಮಾಡಲ್ಲ ಅನ್ನೋದನ್ನ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಇಷ್ಟೇ ಸಾಕಿತ್ತು, ಡಿ ಬಾಸ್ ಅಭಿಮಾನಿಗಳು ಸೋನು ಗೌಡರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆಕೆಯ ಈ ಮಾತಿಗೆ ವಿಧ ವಿಧವಾಗಿ ಕಮೆಂಟ್ ಮೂಲಕವೇ ಸೋನುಗೆ ಬಿಸಿ ಮುಟ್ಟಿಸಿದ್ದಾರೆ. ಡಿ ಬಾಸ್ ಅಭಿಮಾನಿಗಳು ಸೋನು ಗೌಡಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರೋ ಸೋನು ಗೌಡ ಡಿ ಬಾಸ್ ಯಾರಿಗೂ ತಲೆ ಕೆಡಿಸಿಕೊಳ್ಳುವುದಿಲ್ಲ, ಏನಿದ್ರೂ ನೇರವಾಗಿ ಹೇಳೋ ಮೂಲಕ ಜನಮನ ಗೆದ್ದಿದ್ದಾರೆ. ನನಗೆ ಒಂದು ದೊಡ್ಡ ಆಸೆ ಏನಪ್ಪ ಅಂದ್ರೆ ಡಿ ಬಾಸ್ ಜೊತೆ ಹೀರೋಯಿನ್ ಆಗಿ ನಟನೆ ಮಾಡಬೇಕು ಅನ್ನೋ ಆಸೆಯನ್ನ ಸೋನು ಗೌಡ ರಿವೀಲ್ ಮಾಡಿದ್ದಾರೆ. ಆದ್ರೆ ಈ ಆಸೆಗೆ ಡಿ ಬಾಸ್ ಅಭಿಮಾನಿಗಳು ಮಾತ್ರ ರೊಚ್ಚಿಗೆದ್ದಿದ್ದು ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಾಧ್ಯವಾದ್ರೆ ನಿನ್ನ ಮೇಲಿರೋ ನೆಗೆಟಿವ್ ಟಾಕ್ ನಿಲ್ಲಿಸು, ನೀನು ಡಿ ಬಾಸ್ ಮುಂದೆ ಯಾವ ಲೆಕ್ಕ? ಹೀಗೆ ಬೇರೆ ಬೇರೆ ಎದ್ದೇ ರೀತಿಯ ಕಾಮೆಂಟ್ ಮಾಡುವ ಮೂಲಕ ಸೋನು ಗೌಡ ಮೇಲಿರೋ ಸಿಟ್ಟನ್ನ ಹೊರಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಜನ ಯಾಕೋ ಸೋನು ಗೌಡಗೆ ನೇರವಾಗಿ ಒಂದಷ್ಟು ಪ್ರಶ್ನೆ ಕೇಳೋ ಮೂಲಕ ಆಕೆಯ ಮೇಲಿರೋ ಸಿಟ್ಟನ್ನು ಹೊರಹಾಕುತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಓದಿ ಅಂತ ಓವರ್ ಆಗಿ ಆಡಬೇಡ ಸೋನು ಗೌಡ ಅನ್ನೋದನ್ನು ಕೂಡ ಹೇಳುತ್ತಿದ್ದಾರೆ. ಆಗಿದ್ದು ಆಗ್ಲಿ, ಏನಾದ್ರೂ ಬದಲಾಗು, ಒಳ್ಳೆ ಹೆಸರು ತಗೋಂತ ಬುದ್ಧಿವಾದ ಕೂಡ ಹೇಳುತ್ತಿದ್ದಾರೆ. ಆದರೆ ಸೋನು ಗೌಡ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಇಲ್ಲ ಅನ್ನೋ ಹಾಗೆ, ನಾನು ಇರೋದೇ ಹೀಗೆ ನೋಡಿ, ಯಾರ್ಯಾರಿಗೆ ನಾನು ಬದಲಾಗಲ್ಲ, ನನಗೆ ಹೇಗೆ ಬೇಕೋ ಹಾಗೆ ಇರುತ್ತೇನೆ ಅಂತ ಹೇಳ್ತಾರೆ. ಕಷ್ಟ ಅಂತ ಬಂದ್ರೆ ಯಾರು ನಮ್ಮ ಬೆನ್ನಿಗೆ ನಿಲ್ಲೋದಿಲ್ಲ, ನಮಗೆ ನಾವೇ ಆಗ್ಬೇಕು. ನಾನು ತುಂಬಾ ರಿಚ್ ಇದ್ದೀನಿ, ನನ್ನ ತಾಯಿ ಕಡೆ ಎಲ್ಲರೂ ರಾಜಕೀಯದಲ್ಲಿ ಇದ್ದಾರೆ, ನಾನು ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀನಿ ಅಂತ ಹೇಳುತ್ತಾರೆ ಸೋನು ಗೌಡ. ಏನೇ ಆಗಲಿ, ಡಿ ಬಾಸ್ ಜೊತೆ ಆಕ್ಟ್ ಮಾಡಬೇಕು, ನಾನು ಕೂಡ ಡಿ ಬಾಸ್ ದರ್ಶನ್ ರೀತಿ ನೇರವಾಗಿ ಮಾತಾಡ್ತೀನಿ ಅನ್ನೋ ಹೇಳಿಕೆಗೆ ಡಿ ಬಾಸ್ ಫ್ಯಾನ್ಸ್ ಮಾತ್ರ ರೊಚ್ಚಿಗೆದ್ದಿದ್ದು ಸತ್ಯ. ಪ್ರಿಯ ವೀಕ್ಷಕರೇ,